ಈ ಕಲಿಯುಗದ ತಾಣ ಅಂದ ಚಂದದಿಂದ ತುಂಬಿ ತುಳುಕುವ ತಳುಕು ಬಳಿಕಿನ ಹೆಣ್ಣಿಗಾಗಿ ಏನೆಲ್ಲಾ ಕೆಡುಕುಗಳು. ಹೆಣ್ಣು ಗಂಡುಗಳಿಬ್ಬರ ಸಂಗಮದ ಘರ್ಷಣೆಯಲ್ಲಿ ದೊರೆಯುವ ಒಂದೇ ಒಂದೆರಡು ನಿಮಿಷದ ಸುಖಕ್ಕಾಗಿ ಏನೆಲ್ಲ ಆತುರ, ಎಷ್ಟೆಲ್ಲ ಕಾತುರ. ಆ ಆತುರ ಕಾತುರಗಳು ಕೂಡಿದಾಗ ಅವುಗಳ ನಡುವಿರುವ ರೀತಿ ನೀತಿಗಳೆಲ್ಲವೂ ವಿಕಾರ. ಇದಕ್ಕೆ ಕಾರಣ ಕ್ರೂರ ಕಾಮ. ಕನ್ಯೆ ಇಲ್ಲದ ಕಾಮಕ್ಕಿಲ್ಲ ಸದಾಚಾರ. ಅಂತೆಯೇ ದಿನ ದಿನಕ್ಕೆ ಹೆಚ್ಚುತ್ತಿದೆ ಈ ಜಗದಲ್ಲಿ ದುರಾಚಾರ. ಸದಾಚಾರಿಗಳೆಂದು ನಾನು ನಂಬಿದ್ದ ನನ್ನ ಸತಿ ಹಾಗೂ ಸಹೋದರರಿಬ್ಬರು ದುರಾಚಾರಿಗಳಾಗಿ ಹಾದರ ಮಾಡಿದ್ದರಿಂದಲೇ ನಾನು ನನ್ನ ಏಸಿ ಮನೆಯನ್ನು ಬಿಟ್ಟು ಬಂದೆ. ಮಾನಕ್ಕಂಜಿ ಮೌನದಿಂದ ಊರು ಬಿಟ್ಟು ಬಲು ದೂರ ಬಂದೆ. ಕಿಸುಕುಳ ಕೀವು ನೆತ್ತರು ತುಂಬಿದ ಮಲಮೂತ್ರ ರಂಜನ ಮುಸುಕಿದ ಮಾಂಸ ಅಸ್ಥಿಗಳ ಹಸನಾದ ತೊಗಲಿನ ಬದುಕೆಯ ಚಂದಾದ ಹೆಣ್ಣಿನ ಪೊಳ್ಳು ಶರೀರವನ್ನ ನಂಬಿ ಪಶುಪತಿ ನಾ ಕೆಟ್ಟನಯ್ಯ ಎಂದು ಕಂದಲಾಗಿ ಕೂಗಿದ ಆ ಅಖಂಡ ಮೂರ್ತಿಯ ಮಾತುಗಳಿದು ನಾ ಬಂದೆ. ನನ್ನನ್ನ ಕರೆದುಕೋ ತಂದೆ. ಓಹೋ, ಇದು ತಂದೆಯಲ್ಲ, ತಾಯಿ. ಶಿವನಿಂದ ಹಿಡಿದು ಶಿವ ಶರಣರೆಲ್ಲರನ್ನು ಗುದ್ದಿ ಗುದ್ದಿ ಕಾಡಿ ಕೊನೆಗೂಟ ಗೆದ್ದ ಮಾಯೆ ಮಹಾಮಾಯೆ. ಮೀರಿದ ಅಸುರರ ಮೈಸಾಸುರನ್ನೇ ಮರ್ತಿಸಿದ ಮಹಾಮೋಹಿನಿ ತಾಯಿ. ಅದಕ್ಕಾಗಿ ಕರೆಯುವೆ ನಿನಗೆ ಪ್ರೀತಿಯಿಂದ ತಾಯಿ. ಅಮ್ಮ, ಅಂಬೆ, ಜಗದಾಂಬೆ, ಚಂಡಿ, ಚಾಮುಂಡಿ, ದುರ್ಗಿ, ಕಾಳಿ, ಕಾಷ್ಟಿ, ಕಾತ್ಸಾಲನಿ, ವೀರಭೂಮಿ, ಅತುಲ ಪರಾಕ್ರಮಿ, ವೃಂದವಾಲಿನಿ, ಸಿಂಹ ವಾಹಿನಿ. ಎಷ್ಟೊಂದು ಹೆಸರುಗಳು ತಾಯಿ ನಿನಗೆ. ನೀನು ಪರಾಕ್ರಮಿಯಮ್ಮ, ಮಹಾಪರಾಕ್ರಮಿ. ಮೀರಿದ ಅಸುರನ ಮೈಸಾಸುರನನ್ನೇ ಮರ್ದಿಸಿದ ಮಹಾಮೋಹಿನಿ. ಪೃಥ್ವಿಗೆ ನಾಲಿಗೆ ಚಾಚಿ ರಕ್ತ ಬೀಜನ ಕಥೆಯನ್ನೇ ಮುಗಿಸಿದ ಸಿಂಹನಿ, ತ್ರಿನಾಗದ ಕಲ್ಯಾಣಿ. ಅಮ್ಮ, ಅಷ್ಟೊಂದು ಪರಾಕ್ರಮಿಯಾದ ನಿನಗೆ ಈ ಜಗದಲ್ಲಿ ಅಕಕ್ಷಿತ ನರರು ಮೀರಿದರೇನಮ್ಮ? ಹಾಗಾದರೆ ನೀನು ಶೂರಳೇ? ನೋ, ನೀನು ಶೂರನಲ್ಲ, ಹೇಳಿ, ಬುದ್ಧಿಗೇಡಿ. ಕೂಲಿಗಾಗಿ ಗುರು ಕೋಣಗಳನ್ನು ಕಳಿಸಿ ಕೂರು ಕೋಣದ ಕುಳಿತ ಕೂಲಿಗೇಡಿ, ಕರ್ಮ ಚಾಂಡಾಲನಿ. ಸತ್ಯವನ್ನು ಸಲಿಗೆ ಅಸತ್ಯವನ್ನು ಅಳಿಸುವ ಯೋಗ್ಯತೆ ಇಲ್ಲದೆ ಕಣ್ಣು ಮುಚ್ಚಿಕೊಂಡು ಕುಳಿತ ಸಣ್ಣ ಕುಲದ ಒಂದು ಹೆಣ್ಣು ನೀನು. ನಿನಗೇಕೆ ಬೇಕು ತಾಯಿ ಇಷ್ಟೆಲ್ಲ ವೀರಾವೇಶದ ಹೆಸರುಗಳು? ನಾಚಿಕ್ಬಿಟ್ಟವಳೆ. ಥ್ಯಾಂಕ್ ಯು ಸೊ ಮಚ್. ಧನ್ಯವಾದಗಳು.